ನಮಸ್ಕಾರ ಸ್ನೇಹಿತರೆ, ನಾನು ಇಲ್ಲಿ ಜ್ವರ ಮತ್ತು ಕೆಮ್ಮಿಗೆ ಪರಿಹಾರವನ್ನು ಹೇಳುತ್ತೇನೆ. ಜ್ವರ ಬಂದರೆ ತುಳಸಿ ಕಷಾಯ ಸೇವಿಸಿ, ಅಮೃತಬಳ್ಳಿ ಕಷಾಯ ಸೇವಿಸಿ ಅಥವಾ ಜೀರಿಗೆ ಕಷಾಯವಾದರೂ ಸೇವಿಸಿ. ಲಘು ಆಹಾರ, ಕ್ರಮಬದ್ಧ ಜೀವನ ತುಂಬ ಉಪಯುಕ್ತವಾಗುತ್ತದೆ. ಲಘು ಸ್ನಾನ ಮಾಡಿ ಅಥವಾ ಒದ್ದೆ ಬಟ್ಟೆಯಿಂದ ಮೈ ಒರೆಸಿಕೊಳ್ಳಬೇಕು. ಕಾಯಿಸಿದ ನೀರನ್ನೇ ಉಪಯೋಗಿಸಿಕೊಳ್ಳಿ. ಜ್ವರ ಬಂದಾಗ ತಿಳಿಯಾದ ಆಹಾರ, ಬಿಸಿ ಆಹಾರ ಸೇವಿಸಿ. ಎಳೆನೀರು, ಹಣ್ಣಿನ ರಸ, ಗಂಜಿ ಹೆಚ್ಚಿಗೆ ಸೇವಿಸಿರಿ. ತಲೆ ಸ್ನಾನ ಮಾಡಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಆಹಾರ, ವಿಹಾರ, ವಿರಾಮ, ದಿನಚರಿ ಕಾರ್ಯಕ್ರಮ ಕ್ರಮಬದ್ಧವಾಗಿರಲಿ. ಜ್ವರ ಬಂದರೆ ನಮ್ಮ ಮನಸ್ಸು ನಿಶ್ಚಿಂತೆಯಿಂದ ಮಲಗಿ ವಿಶ್ರಾಂತಿ ತೆಗೆದುಕೊಳ್ಳಿ. ಸ್ನೇಹಿತರೆ, ಕೆಮ್ಮು ಸಾಮಾನ್ಯವಾಗಿ ನೀರು, ಗಾಳಿ, ಅಶುದ್ಧ ಆಹಾರಗಳಿಂದ ಬರುತ್ತವೆ. ನಾವು ಕೆಮ್ಮಿಗೆ ದಿನಲು 2 ಸಾರಿ ತುಳಸಿ ಕಷಾಯ ಸೇವಿಸಿದರೆ ತುಂಬ ಒಳ್ಳೆಯದು. ನೀರನ್ನು ಕಾಯಿಸಿ, ಆರಿಸಿ, ಸೋಸಿ ಸೇವಿಸಿ. 1 ಲೋಟ ಬಿಸಿ ನೀರಿಗೆ ಅರ್ಧ ಚಮಚ ಅರಿಶಿನ, ಸ್ವಲ್ಪ ಬೆಲ್ಲ ಹಾಕಿ ದಿನಕ್ಕೆ 2 ಸಾರಿ ಸೇವಿಸಿ. ಕೆಮ್ಮು ನಿಯಂತ್ರಣಕ್ಕೆ ಬರುವುದು. ಶುಂಠಿ, ಮೆಣಸು, ಸಣ್ಣ ಹಿಪ್ಪಳಿ ಸಮ ಪ್ರಮಾಣದಲ್ಲಿ ಸೇವಿಸಿ ಕಷಾಯ ಮಾಡಿ 2 ಬಾರಿ ಸೇವಿಸಿದರೆ ಕೆಮ್ಮು ನಿವಾರಣೆಯಾಗುತ್ತದೆ. ಕೆಮ್ಮಿನಿಂದ ನಮಗೆ ಅನೇಕ ತೊಂದರೆಗಳು ಉಂಟಾಗುತ್ತದೆ. ಈ ಎಲ್ಲ ಪರಿಹಾರವನ್ನು ಮಾಡಿದರೆ ಈ ಕಷಾಯಗಳಿಂದ ಕೆಮ್ಮು ಬೇಗ ನಿವಾರಣೆಯಾಗುತ್ತದೆ. ವಂದನೆಗಳು.